ಹೊಸಕೋಟೆ ತಾಲೂಕು ಕಾಂಗ್ರೆಸ್ ಕಚೇರಿಗೆ ಬೀಗ ಹಾಕಲಾಗಿದೆ. ಓಕೆ, ಯಾವ ಕಾರಣಕ್ಕೆ, ಯಾರು ಹಾಕಿದ್ರು, ಏನು ಕತೆ, ಎಲ್ಲಿ, ಎಲ್ಲವನ್ನೂ ವಿವರವಾಗಿ ನೋಡ್ತಾ ಹೋಗೋಣ. ಕಾಂಗ್ರೆಸ್ ಮುಖಂಡನಿಂದ ಕಾಂಗ್ರೆಸ್ ಕಚೇರಿ ಬಂದ್ ಮಾಡಲಾಗಿದೆ. ಏನ್ರಿ ಇದು, ಕಾಂಗ್ರೆಸ್ ಮುಖಂಡನಿಂದ ಕಾಂಗ್ರೆಸ್ ಕಚೇರಿ ಯಾಕೆ ಬಂದ್ ಮಾಡಿದ್ರು, ಎಷ್ಟೊತ್ತಿಗೆ ಮಾಡಿದ್ರು? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಕಚೇರಿಗೆ ಬೀಗ ಹಾಕಿದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೇಮಂತ್ ಕುಮಾರ್. ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆ ಆಗ್ಲಿಕ್ಕೆ ಕಾಂಗ್ರೆಸ್ ನಾಯಕರು ಇಲ್ಲಿ ತಯಾರಿ ನಡೆಸಿದ್ರಂತೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಆರ್ ಗೌಡ, ಅಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮೇಲಿನ ಬೇಸರದಿಂದ ಈ ನಿರ್ಧಾರವನ್ನು ಅಲ್ಲಿ ಕೈಗೊಂಡಿದ್ದಾರೆ. ಕಾಂಗ್ರೆಸ್ ಕಚೇರಿ ಮೇಲಿನ ಕೈ ಗುರುತಿಗೆ ಬಣ್ಣ ಬಳಿಯಲಾಗಿದೆ. ಕಚೇರಿ ಕ್ಲೋಸ್ ಮಾಡಿದೆ. ಈಗ ಎಸ್, ಕಚೇರಿಯನ್ನು ಬಂದ್ ಮಾಡಿದ್ದಾರೆ ಬ್ಲಾಕ್ ಅಧ್ಯಕ್ಷ ಹೇಮಂತ್ ಕುಮಾರ್. ಸೋಮವಾರ ಎಂಟಿಬಿ ನಾಗರಾಜ್ ನೇತೃತ್ವದಲ್ಲಿ ಬಿಜೆಪಿ ಸೇರ್ಪಡೆಗೊಳ್ಳುವ ನಿಟ್ಟಿನಲ್ಲಿ ಇಷ್ಟೆಲ್ಲ ಸಂಭ್ರಮ ಬೆಳವಣಿಗೆಗಳು. ಫ್ರೀಡಂ ಆಪಲ್ ಕಲ್ತು ಹ್ಯಾಂಡ್ ಬ್ಯಾಗ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಬ್ಯಾಗ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಗರಿಗೆದರಿದ್ದಾವೆ. ಓಕೆ, ನೋಡ್ತಾ ಇದ್ರಿ, ಅಲ್ಲಿ ಹಸ್ತದ ಗುರುತಿದೆ, ಅದ್ರ ಮೇಲೆ ಬಿಳಿ ಬಣ್ಣ ಬಳಿತಾ ಇದ್ದಾರೆ. ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಇದು ಕಾಂಗ್ರೆಸ್ ಕಚೇರಿ ಅಲ್ಲ ಇನ್ನು ಮುಂದೆ ಅನ್ನುವ ಅರ್ಥ ಬರೋ ಹಾಗೆ ಕಾಂಗ್ರೆಸ್ ಕಚೇರಿಗೆ ಬೀಗ ಹಾಕಲಾಗಿದೆ. ಕಾಂಗ್ರೆಸ್ ಮುಖಂಡನಿಂದ ಕಾಂಗ್ರೆಸ್ ಕಚೇರಿ ಬಂದ್ ಮಾಡಲಾಗಿದೆ, ಅದರ ದೃಶ್ಯಗಳನ್ನು ತಾವು ಗಮನಿಸ್ತಾ ಇದ್ದೀರಿ. ಬರೋ ಸೋಮವಾರ ಎಂಟಿಬಿ ನಾಗರಾಜ್ ಅವರ ನೇತೃತ್ವದಲ್ಲಿ ಇವರು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ. ಕಮಲದ ಕೈ ಹಿಡಿತಾ ಇದ್ದಾರೆ ಕೈ ನಾಯಕರು. ಹಾಗಾಗಿ ಈ ಬೀಗ ಹಾಕಿರೋ ದೃಶ್ಯಗಳನ್ನು ನಾವು ನೋಡಬಹುದಾಗಿದೆ. ಕಾಂಗ್ರೆಸ್ ಕಚೇರಿ ಮೇಲಿನ ಕೈ ಗುರುತಿಗೆ ಬಣ್ಣ ಬಳಿಯಲಾಗಿದೆ. ಕಾಂಗ್ರೆಸ್ ಮುಖಂಡನಿಂದ ಕಾಂಗ್ರೆಸ್ ಕಚೇರಿ ಬಂದ್ ಮಾಡಲಾಗಿದೆ. ಕಚೇರಿಗೆ ಬೀಗ ಹಾಕಿದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೇಮಂತ್ ಕುಮಾರ್. ಹಾಗೆ ಬಣ್ಣ ಕೂಡ ಬಳಿತಾ ಇರೋದನ್ನು ತಾವು ನೋಡ್ತಾ ಇದ್ದೀರಿ ಪವರ್ ಟಿವಿಯ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳಲ್ಲಿ. ನಮಗೆ ಬಹಳ ಬೇಜಾರಾಗಿದೆ ಇದರಿಂದ, ದಯವಿಟ್ಟು ಇದರಿಂದ ಯಾರಿಗಾನ ಮನಸ್ಸಿಗೆ ಬೇಜಾರಾಗಿದ್ರೆ ಕ್ಷಮೆಯನ್ನು ಇರಲಿ. ನಮ್ಮ ಕಚೇರಿಗೆ ನಾನೇ ಇವತ್ತು ಬಣ್ಣ ಹೊಡೆದಿದ್ದೀನಿ, ಬಹಳ ನೋವಿನಿಂದ ಹೊಡೆದಿದ್ದೀನಿ. ಯಾವುದೇ ರೀತಿಯಾದ ನಾವು ಬಾಡಿಗೆ ತಗೊಂಡಿಲ್ಲ, 3 ವರ್ಷದಿಂದ ಉಚಿತವಾಗಿ ಕೊಟ್ಟಿದ್ದೀನಿ. ಕಾಂಗ್ರೆಸ್ ಪಕ್ಷ ಬೆಳೀಲಿ ಉಳಿಲಿ ಅನ್ನೋದು ನಮ್ಮ ಮನಸ್ಸಿತ್ತು. ಹೊಸಪೇಟೆ ತಾಲೂಕಿನಲ್ಲಿ ಇವತ್ತಕ್ಕೆ ಇದಕ್ಕೆ ಅವಕಾಶ ಕೊಟ್ಟಿಲ್ಲ ಎಲ್ಲ. ಓಕೆ, ರಾಮಾಂಜಿ ನನ್ನ ಸಹೋದ್ಯೋಗಿ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ. ರಾಮಾಂಜಿ, ಏನು ಸಮಾಚಾರ, ಯಾಕೆ ಬೇಜಾರಂತೆ? ಕಾಂಗ್ರೆಸ್ ಇಲ್ಲಿ ಉಳಿಲಿ ಬೆಳಿಲಿ ಅಂತಿದ್ವಿ, ಆದರೆ ಈಗ ನಾವೇ ಬಣ್ಣ ಹೊಡಿತಾ ಇದ್ದೀವಿ, ಅದಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತಿದ್ದಾರಲ್ಲ ಹೇಮಂತ್ ಕುಮಾರ್, ಏನು ಕಾರಣ? ಶರತ್ ಬಚ್ಚೇಗೌಡರ ಮೇಲೆ ಏನಕ್ಕೆ ಬೇಜಾರಾಗಿದಾರಂತೆ? ಎಸ್, ರಾಘವ ಸೂರ್ಯ ಅಂತೇನಂತೆ, ವಿಧಾನಸಭಾ ಚುನಾವಣೆ ಏನು ಹತ್ರ ಬರ್ತಾರಂತೆ, ಇದು ಪಕ್ಷದಿಂದ ಪಕ್ಷಕ್ಕೆ ಏನು ವಲಸೆ ಹೋಗಿರುವಂತದ್ದು ಇದೆಲ್ಲ ರಾಜ್ಯದಲ್ಲೇ ಇದಾಗ ಈಗ ಸರ್ವೇ ಸಾಮಾನ್ಯ ಆಗಿದೆ. ಹೊಸಕೋಟೆ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ವಿಭಿನ್ನವಾಗಿದೆ ಅಂದ್ರೆ, ಕಾಂಗ್ರೆಸ್ ಮುಖಂಡಿಂದ ಈಗ ಕಾಂಗ್ರೆಸ್ ಕಚೇರಿಗೆ ಬೀಗ ಹಾಕಿರುವಂತದ್ದು ಇವತ್ತಿಂದ ಇವತ್ತು ಆ ಒಂದು ಘಟನೆ ನಡೆಯುವಂತದ್ದು. ಏನಂತಂದ್ರೆ ಈಗಾಗಲೇ ಕಳೆದ ಹಲವು ದಿನಗಳಿಂದ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲ ಕಾಂಗ್ರೆಸ್ ಮತ್ತು ವಲಸಿಗ ಕಾಂಗ್ರೆಸ್ ಅನ್ನೋ ಒಂದು ಭಿನ್ನಮತ ಮತ್ತು ಅಸಮಾಧಾನ ಕಳೆದ ಹಲವಾರು ದಿನಗಳಿಂದ ನಡೀತಾನೆ ಇತ್ತು. ಅಂದ್ರೆ ಇವತ್ತು ಏನಂತಂದ್ರೆ ಹಾಲಿ ಶಾಸಕರಾದಂತಹ ಶರತ್ ಬಚ್ಚೇಗೌಡರು ಈ ಹಿಂದೆ 2019 ಬೈ ಎಲೆಕ್ಷನ್ ಅಲ್ಲಿ ಒಂದು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತು ಅದಾದ್ಮೇಲೆ ಗೆದ್ದಾದ ನಂತರ ಒಂದು ಕಾಂಗ್ರೆಸ್ ಪಕ್ಷದ ಬಾಹ್ಯ ಬೆಂಬಲ ಮಾತ್ರ ಪಡ್ಕೊಂಡಿರ್ತಾರೆ. ಇವರು ಅಂತಂದ್ರೆ ವಲಸಿಗ ಕಾಂಗ್ರೆಸ್ ಆಗಿರ್ತಾರೆ. ಅಂದ್ರೆ ಇನ್ನ ಈ ಕಳೆದ ಸಾಕಷ್ಟು ದಿನಗಳಿಂದ ಹೊಸಕೋಟೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ದುಡ್ತಾ ಇರೋದು ಇವರು ಮೂಲ ಕಾಂಗ್ರೆಸ್ ಆಗಿರ್ತಾರೆ. ಹಾಗಂತಂದ್ರೆ ಅಲ್ಲಿ ಈ ಹಾಲಿ ಶಾಸಕರಾದಂತಹ ಸರಸ್ವತಿಗೌಡರು ಕಾಂಗ್ರೆಸ್ ಬಾಹ್ಯ ಬೆಂಬಲ ಪಡೆದ ನಂತರ ಏನಂತಂದ್ರೆ ಎಲ್ಲಾ ಅಂದ್ರೆ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕ್ರಮಗಳನ್ನ ಏನ್ ಮಾಡ್ತಾ ಇರ್ತಾರೆ, ಆ ಒಂದು ಕಾರ್ಯಕ್ರಮಗಳನ್ನ ಮೂಲ ಕಾಂಗ್ರೆಸ್ ಗೆ ಯಾವುದೇ ರೀತಿಯಾದಂತಹ ಪರಿಗಣನೆಗೆ ತಗೊಂತ ಇರಲ್ಲ. ಆ ಕಾರಣದಿಂದ ಈಗಾಗಲೇ ಕಳೆದ ಹಲವಾರು ದಿನಗಳಿಂದ ಈ ಅಸಮಾಧಾನ ಏನು ಭಿನ್ನಮತ ನಡೀತಾನೆ ಇತ್ತು. ಅಂದ್ರೆ ಇತ್ತೀಚೆಗೆ ಏನಂತಂದ್ರೆ ನೂತನವಾಗಿ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಅಂದ್ರೆ ಸಿಆರ್ ಗೌಡ್ರು ಏನಂತ ನೂತನವಾಗಿ ಜಿಲ್ಲಾಧ್ಯಕ್ಷ ಆಯ್ಕೆ ಆದ ನಂತರ ಈ ಬ್ಲಾಕ್ ಹೊಸಕೋಟೆ ಬ್ಲಾಕ್ ಕಾಂಗ್ರೆಸ್ ಹೇಮಂತ್ ಕುಮಾರ್ ಅನ್ನು ಏಕಾಏಕಿ ವಜಾಗೊಳಿಸಿ ಏನಂದ ಒಂದು ಆದೇಶ ಹೊರಡ್ತಾರೆ. ಈ ಒಂದು ಎರಡೂ ಕಾರಣದಿಂದ ಇವತ್ತು ಈ ಬೆಳವಣಿಗೆ ಆಗಿದೆ. ಗಾಟ್ ಇಟ್, ಥ್ಯಾಂಕ್ ಯು ರಾಮಾಂಜಿ. ಫ್ರೀಡಂ ಆಪಲ್ ಕಲ್ತು ಹ್ಯಾಂಡ್ ಬ್ಯಾಗ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಬ್ಯಾಗ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.